ಈ ಕಥೆಯನ್ನು ನಮ್ಮ ಮುಂದೆ ಓದಿ ಬರೋರು ಶ್ರಾವಣಿ, ವಿಧಾತ್ರಿ, ಅನ್ವಿತಾ, ಆರಾಧ್ಯ. ಆನೆ ಮತ್ತು ಮರ. ಆನೆ ಮತ್ತು ಮರ. ಆನೆ ಮತ್ತು ಮರ ಪ್ರೀತಿಸಿದ್ರೆ ಹೇಗಿರುತ್ತೆ? ಕಾಡಿನ ಬದುಕಿನಲ್ಲಿ ಏನೆಲ್ಲ ಸಾಧ್ಯ ಆಗುತ್ತದೆ. ಆದರೆ ಮನುಷ್ಯನ ಪ್ರವೇಶ ಆಗದನೆ ಎಲ್ಲ ಬಗೆಯ ಸಂಬಂಧಗಳು, ಪ್ರೀತಿಗಳು ಸಾಯತೊಡಗುತ್ತವೆ. ಅಂಥದ್ದೊಂದು ಪ್ರೀತಿಯ ಕಥೆಯನ್ನು ಕೇಳೋಣ ಬನ್ನಿ. ಆನೆ ಮತ್ತು ಮರ. ಒಂದಾನೊಂದು ಕಾಲದಲ್ಲಿ ಒಂದು ಆನೆ ಇತ್ತು. ದೊಡ್ಡ ಆನೆ. ರಕ್ತ, ಮಾಂಸ, ಮಜ್ಜೆಯಿಂದ ದುಂಡಗೆ ತೊನೆದಾಡೋ ಚಂದದ ಆನೆ. ಇಂತಹ ಆನೆ ಒಂದು ಮರದ ಜೊತೆಗೆ ಪ್ರೀತಿಲಿ ಬಿತ್ತು. ಅಂದ್ರೆ ಲವ್ ಅಲ್ಲಿ ಬಿತ್ತು. ಆ ಮರನು ಅತ್ಯಂತ ಮರ ಅಲ್ಲ, ಬಹಳ ಚೆಲುವೆ. ಎಲೆ, ಹಣ್ಣು, ಹೂವು, ಕಾಯಿ ತುಂಬಿಕೊಂಡು ಹಾಡು ಹೇಳೋ ಮರ. ಹಂಗೆ ಆ ದೊಡ್ಡ ಆನೆಗೆ ಮರದ ಮೇಲೆ ಪ್ರೀತಿಯಾಯಿತು. ಈ ಪ್ರೀತಿ ಶುರುವಾದದ್ದು ಕೂಡ ವಿಚಿತ್ರ ಸನ್ನಿವೇಶದಲ್ಲಿ. ಅದು ಶುರುವಾದದ್ದು ಹೀಗೆ. ಆನೆ ಹೆದರಿ ಮುಸ್ಕೊಳ್ತಾ ಓಡೋಡಿ ಬರ್ತಿತ್ತು. ಆನೆ ಹುಟ್ಟಿ ಬೆಳೆದ ಕಾಡಿಗೆ ಮನುಷ್ಯರು ಲಗ್ಗೆ ಇಟ್ಟಿದ್ರು. ಅದರ ಕಣ್ಣೆದುರೇ ಮರವನ್ನು ಕತ್ತರಿಸಿ ಉರುಳಿಸ್ತಿದ್ರು. ಮರಗಳಿಂದ ಹರಿದ ರಕ್ತದಿಂದ ನೆಲವೆಲ್ಲ ಕೆಂಪಾಗಿ ಹೋಗಿತ್ತು. ಪ್ರಾಣಿ ಪಕ್ಷಿಗಳು ಉರುಳಿದ ಮರದಡಿಸಿದ್ದು ಅಪ್ಪಚ್ಚಾಗಿತ್ತು. ನಮ್ಮ ಆನೆ ಹೆದರಿ ಓಡ್ತು. ಬೆಟ್ಟ ಗುಡ್ಡ ಹತ್ತಿ ಓಡ್ತು. ಓಡಿ ಓಡಿ ಸುಸ್ತಾಗಿ ತಾನು ಬಂದು ಸೇರಿದ ಕಾಡಿನಲ್ಲಿ ಒಂದು ಮರದಡಿ ನಿಂತು. ಅದು ಚಳಿಗಾಲ. ಈ ವರ್ಷದ ಚಳಿಗಾಲದ ಕತೆ ಗೊತ್ತಲ್ಲ ನಿಮಗೆ? ಚಳಿ ಅಂದ್ರೆ ಚಳಿನೇ. ಆನೆ ಅಲ್ಲೇ ಬೆಚ್ಚಗೆ ಮಣ್ಣು ಅಗೆದು ಬೆಚ್ಚಗೆ ಮಲಗಿಕೊಂಡಿತು. ಮರವು ಈ ಮುದ್ದಾಗಿದ್ದ ಆನೆನ ನೋಡ್ತು. ಮರ ತನ್ನ ಎಲೆಗಳನ್ನು ಉದುರಿಸಿ ಆನೆಗೆ ಚಾದರ ಹೊದಿಸಿತು. ಮರದಲ್ಲಿ ಒಂದು ಅಪರೂಪದ ಗುಲಾಬಿ ಬಣ್ಣದ ಹಣ್ಣಿತ್ತು. ಮರ ಅದನ್ನು ನಾಜೂಕಾಗಿ ಕೆಳಗೆ ಉದುರಿಸಿತು. ಆನೆ ಅದನ್ನ ತಿಂದಿತು. ನಾನು ಆನೆ. ನಾನು ಮರ. ನಾನು ಹಿಮದಿಂದ ಹೆಪ್ಪುಗಟ್ಟಿದ ಪರ್ವತವನ್ನು ಏರಿದ್ದೇನೆ. ದಟ್ಟವಾದ ಬೋರ್ಗರೆವ ನದಿಯನ್ನು ಈಜಿದ್ದೇನೆ. ಕಿಚ್ಚಿನಂತೆ ಸುಳುವ ಮರ ಭೂಮಿಯನ್ನು ದಾಟಿದ್ದೇನೆ. ನಾನು ಈ ಕಾಡಿನಲ್ಲಿ ಹುಟ್ಟಿ ಇಲ್ಲೇ ಬೆಳೆದಿದ್ದೇನೆ. ಇಲ್ಲಿಯ ನೀರನ್ನು ಕುಡಿದಿದ್ದೇನೆ. ಇಲ್ಲಿಯ ಮಣ್ಣಿನಿಂದ ಆಹಾರ ಪಡೆದಿದ್ದೇನೆ. ನನ್ನೆಲ್ಲಾ ಪ್ರಯತ್ನದಿಂದ ನನ್ನ ರೆಂಬೆ ಕೊಂಬೆಗಳಿಗೆ ಅಂದವನ್ನು ನೀಡುವ ಈ ಹಣ್ಣನ್ನು ಬೆಳೆದಿದ್ದೇನೆ. ನನಗೆ ಆಯಾಸವಾಗಿದೆ. ನಾನು ನಿನ್ನ ನೆರಳಿನಲ್ಲಿ ವಿಶ್ರಾಂತಿ ಪಡೆಯುತ್ತೇನೆ. ನೀನು ನನ್ನ ಎಲೆಗಳು ನೀಡುವ ನೆರಳನ್ನು ಬಯಸುತ್ತೀಯಾ? ನಾನು ನೀಡಿದ್ದೇನೆ, ಯಾರು ಯಾರಿಗೂ. ಆದರೆ ನೀನು ಬಲ್ಲೆಯ? ಯಾರು ನನ್ನನ್ನು ಬಯಸುವರು? ಸೂರ್ಯನ ಶಾಖಕ್ಕೆ ಸುಟ್ಟು ಹೋಗಿರುವೆ ನಾನು. ನಿನಗೆ ನಾನು ನೀರುಣಿಸುವೆ ಬಲವೇ? ನಾನು ನೀರುಣಿಸುವೆ ನಿನಗೆ. ಆನೆ ಅದೇ ಕಾಡಿನಲ್ಲಿ ಜೀವಿಸುತ್ತಿತ್ತು. ಪ್ರತಿನಿತ್ಯವೂ ಸೊಂಡಲಿನಿಂದ ಮರಕ್ಕೆ ನೀರುಣಿಸುತ್ತಿತ್ತು. ರಾತ್ರಿ ಹೊತ್ತಿನಲ್ಲಿ ಅದರ ಬೇರುಗಳಲ್ಲಿ ಮಲಗುತ್ತಿತ್ತು. ಮರವನ್ನು ಮತ್ತೆ ಮತ್ತೆ ಕೂಗಿ ಕರೆಯುತ್ತಿತ್ತು. ಮರವು ಆನೆಗಾಗಿ ಹಾಡುತ್ತಿತ್ತು. ನಾನೆಂದು ಇನ್ನು ಮುಂದೆ ಮರಗಳನ್ನು ತಿನ್ನುವುದಿಲ್ಲ. ಮರವನ್ನು ಪ್ರೀತಿಸಿದ ದಿನದಿಂದ ಆ ಆನೆಗೆ ಅನಿಸಿತ್ತು, ನಾನು ಈ ಮರದ ಮಾತ್ರ ಅಲ್ಲ, ಯಾವುದೇ ಮರ ತಿನ್ನಬಾರ್ದು ಅಂತ. ಆದ ಕಾರಣ ಆನೆ ಸೊರಗಿ ಸಣ್ಣದಾಯಿತು. ಮೂಳೆಗಳನ್ನು ಎಣಿಸಬಹುದಾದಷ್ಟು ಅದು ಸೊರಗಿತು. ನನಗೆ ತಾಳಲಾರದ ಹಸಿವಾಗಿದೆ. ಇಲ್ಲಿರುವ ಹುಲ್ಲುಗಳನ್ನೆಲ್ಲ ತಿಂದಿದ್ದಾಯಿತು. ಬೇರೆಡೆ ಹೋಗಬೇಕು. ನೀನು ನನ್ನ ಜೊತೆ ಬಂದು ಬಿಡು. ನಾನು ನಿನ್ನನ್ನು ರೆಂಬೆ, ಕೊಂಬೆ, ಮಣ್ಣು, ಕೀಟಗಳ ಸಮೇತ ಇಟ್ಟುಕೊಳ್ಳುತ್ತೇನೆ. ನಾವು ಪ್ರಯಾಣಿಸಬಹುದು. ನೀನು ಹೊಸ ಹೊಸ ನೆಲವನ್ನು ನೋಡಬಹುದು. ನಿನಗೆ ಆ ಬೆಟ್ಟ ಕಾಣಿಸುತ್ತಿದೆ. ಅಲ್ಲಿಂದ ವಸಂತ ಕಾಲಕ್ಕೆ ಹಕ್ಕಿಗಳು ವಲಸೆ ಬರುತ್ತವೆ, ಹಾಡುತ್ತವೆ. ಇಲ್ಲಿಯ ಸೂರ್ಯೋದಯವು ಚೆಂದ. ಮತ್ತು ಮೊದಲ ಸಲ ನಾನು ನಿನ್ನನ್ನು ನೋಡಿದ್ದು ಇಲ್ಲಿಯೇ. ನಾನು ಈ ಕಾಡನ್ನು ಬಿಟ್ಟು ಬರಲಾರೆ. ನಾನು ಹೋದ ನೆಲ ನನ್ನದಾಗುವುದಿಲ್ಲ. ಆದರೆ ನಿನಗೆ ಹಸಿವಾಗಿದೆ. ನೀನು ತಿನ್ನಲೇಬೇಕು. ನನ್ನನ್ನ ತಿಂದು ಬಿಡು. ನನ್ನನ್ನ ತಿಂದು ಬಿಡು. ನನ್ನನ್ನು ತಿಂದು ಬಿಡು. ಆನೆ ಒಲೆ ಸಿಕ್ಕಷ್ಟೇ ಹುಲ್ಲು ತಿನ್ನುತ್ತಾ ತಡೆಯಲಾರದ ಹಸಿವನ್ನು ನೀಡಿಕೊಂಡಿತು. ಆಗ ಒಂದು ದಿನ ಅಗೋ, ಅವರು ಬರುತ್ತಿದ್ದಾರೆ. ಕರಗಸದ ಜೊತೆಯವರು ಬರುತ್ತಿದ್ದಾರೆ. ಕರಗಸದ ಜೊತೆಯವರು ಬರುತ್ತಿದ್ದಾರೆ. ನಾನು ನಿನ್ನನ್ನು ನನ್ನೊಟ್ಟಿಗೆ ಕರೆದುಕೊಂಡು ಹೋಗುವೆ. ಬೇರು ಭೂಮಿಯ ಸಮೇತ ಕರೆದೊಯ್ಯುವೆ. ಅವರು ಬರುತ್ತಿದ್ದಾರೆ. ನಾವು ಇಲ್ಲಿಂದ ಹೊರಡಬೇಕು. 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 ಅವರು
ಬರುತ್ತಿದ್ದಾರೆ. ನಾವು ಇಲ್ಲಿಂದ ಹೊರಡಬೇಕು ಅನ್ನುತ್ತಲೇ ಇತ್ತು. ಹತ್ತಿರದ ಮರಗಳೆಲ್ಲ ಬೀಳಲಾರಂಭಿಸಿದವು. ಕೊಡಲಿಗಳು ಈ ಮರಕ್ಕೆ ಸಮೀಪವಾಗಿ